ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಅಧ್ಯಕ್ಷರುಗಳು ಯಾವ ಇದ್ದೀರಿ, ಹೆಸರಿಗೆ ಅಧ್ಯಕ್ಷರಿದ್ದೀರಿ, ಯಾವ ಸಂಘಟನೆ ಇಲ್ಲ. ನಾನು ನಿಮಗೆ ಹೇಳ್ತಕ್ಕಂಥದ್ದು, ಕಳೆದ 15 ವರ್ಷದಿಂದ 2008-09 ಇಸ್ವಿಯಿಂದ ಬೆಂಗಳೂರು ನಗರದ ಆಡಳಿತ, ಮಹಾನಗರ ಪಾಲಿಕೆ ಇರ್ಬೋದು, ರಾಜ್ಯದ ಆಡಳಿತ ಇರ್ಬೋದು, ಕಾಂಗ್ರೆಸ್ ಬಿ ಜೆ ಪಿ ಪಕ್ಷಗಳು ನಡೆಸಿರ್ತಕ್ಕಂಥದ್ದು ಕಳೆದ 13-14 ವರ್ಷಗಳ ಕಾಲ. ಯಾತಕ್ಕೆ ಇವತ್ತು ಬೆಂಗಳೂರು ಈ ಪರಿಸ್ಥಿತಿಯಲ್ಲಿದೆ? ಮೊನ್ನೆ ಕೇವಲ 2 ದಿನದ ಮಳೆಯಲ್ಲಿ ಹಲವಾರು ಪ್ರದೇಶಗಳ ಪರಿಸ್ಥಿತಿ ಏನಾಯಿತು? ಎಗೇನ್ ಇಬ್ಬರು ಬಲಿ ತೆಗೆದುಕೊಂಡಿದೆ ಆ ಮಳೆಯ ಒಂದು ಅನಾಹುತದಲ್ಲಿ. ಇದಕ್ಕೆ ಕಾರಣಕರ್ತರು ಇದೇ ಎರಡು ರಾಷ್ಟ್ರೀಯ ಪಕ್ಷಗಳು. ಇದಕ್ಕೇನು ಹನಿಮೂನ್ ಕೊಡಬೇಕಾಗಿಲ್ಲ ಕಾಂಗ್ರೆಸ್ಗೆ? 5 ವರ್ಷ ಆಡಳಿತ ನಡೆಸಿದ್ರು, 5 ವರ್ಷ ಮಹಾನಗರ ಪಾಲಿಕೆ ನಡೆಸಿದ್ದಾರೆ. ಈ ವಿಷಯಗಳನ್ನು ಇಟ್ಟುಕೊಂಡು ಮಹಾನಗರ ಪಾಲಿಕೆ ಚುನಾವಣೆಗೆ ನೀವು ಈ ಸರ್ಕಾರಗಳು ಯಾವ ರೀತಿ ನಡ್ಕೊಂಡಿದ್ದಾರೆ? ಈಗ ಮತ್ತೀಗ ಗುಂಡಿಗಳು ಶುರುವಾದರೆ ಅದಕ್ಕಿನ್ನೊಂದು 2,000 ಕೋಟಿ ತೋರಿಸ್ತಾರೆ ಲೆಕ್ಕ ಗುಂಡಿ ಮುಚ್ಚಲಿಕ್ಕೆ. ಯಾರ್ದು ಮನೆ ದುಡ್ಡಿದು, ಯಾವ ರೀತಿ ನಡೀತಾ ಇದೆ ಇವೆಲ್ಲ. ಇದನ್ನು ನೀವು ತೆಗೆದುಕೊಂಡು ಮನೆ ಮನೆಗೆ ಒಂದು ಆಂದೋಲನದ ರೀತಿಯಲ್ಲಿ ಸಣ್ಣ ಸಣ್ಣ ಹ್ಯಾಂಡ್ ಬಿಲ್ ಹೊಡೆಸಿ ಇಂಥ ಪಕ್ಷಗಳಿಗೆ ಎಷ್ಟು ದಿನ ನೀವು ಮಣೆ ಹಾಕ್ತೀರಿ? ನಿಮ್ಮ ಪರಿಸ್ಥಿತಿಗೆ ಕಾರಣ ಯಾರಿದ್ದಾರೆ? ಇದನ್ನೆಲ್ಲ ಜನಗಳ ಮುಂದೆ ಹೇಳಬೇಕೋ ಬೇಡವೋ? ಮೊನ್ನೆ ಡೆಕಾನಲ್ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಇದೆ, 1,500 ಎಕರೆ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡಿದ್ದಾರೆ ಇಲ್ಲಿ ಬೆಂಗಳೂರು ನಗರದಲ್ಲಿ ಕಳೆದ 6-7 ತಿಂಗಳಲ್ಲಿ. ಅದಷ್ಟೇ ಅಲ್ಲ, ಸುಮಾರು 51-61 ಹೊಸ ಪ್ರೈವೇಟ್ ಲೇಔಟ್ಗಳಿಗೆ ಪರ್ಮಿಷನ್ ಕೊಡ್ತಾರೆ. ಯಾವ ಆಧಾರದ ಮೇಲೆ ಪರ್ಮಿಷನ್ ಕೊಟ್ಟಿದ್ದಾರೆ? 2006 ನಾನು ಮುಖ್ಯಮಂತ್ರಿ ಇದ್ದಾಗ ಯಾವ ಒಂದು ಮಾಸ್ಟರ್ ಪ್ಲ್ಯಾನ್ನ ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದವು, ಅದಾದ ನಂತರ 2017 ಕೊಡಬೇಕಾಗಿತ್ತು ಹೊಸ ಮಾಸ್ಟರ್ ಪ್ಲ್ಯಾನ್ನ. ಪ್ರತಿ 10 ವರ್ಷಕ್ಕೊಂದು ಬಾರಿ ಕೊಡಬೇಕು.